ವಾಸ್ತು ಹರಿಶ್ವಾಹಿನಿಯಲ್ಲಿ ಪ್ರಸಾರವಾಗುವ ಮಾಲಿಕೆಗಳು ಕಪಾಲು ಕಲ್ಪಿತವಲ್ಲ. ಯಾವುದೇ ಸಮುದಾಯದ ಮತ್ತು ಜನಾಂಗದ ಧಾರ್ಮಿಕ ಭಾವನೆಗಳಿಗೆ ಅಥವಾ ವೈಯಕ್ತಿಕ ವಿಚಾರಗಳಿಗೆ ಧಕ್ಕೆ ಉಂಟು ಮಾಡುವುದು ನಮ್ಮ ಉದ್ದೇಶವಲ್ಲ. ಇದು ಕೇವಲ ಪುರಾತನ ಇತಿಹಾಸ ಮತ್ತು ನಿಗೂಢ ಆಚರಣೆಗಳ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನವಷ್ಟೇ. ಇಂದು ಸಾಮಾಜಿಕವಾಗಿ ಬೇರೂರಿರುವ ಅತೀಂದ್ರಿಯ ಗೋಚರ ಮತ್ತು ಅತಿಮಾನುಷ್ಯ ಶಕ್ತಿಗಳ ಬಗೆಗಿನ ಮೂಢನಂಬಿಕೆ ಕಂದಾಚಾರಗಳನ್ನು ತೊಲಗಿಸುವ ಸದುದ್ದೇಶ ನಮ್ಮದಾಗಿದೆ. ಇದರಲ್ಲಿ ಪ್ರಸಾರವಾಗುವ ವಿಷಯಗಳು ತರ್ಕಕ್ಕೆ ನಿಲುಕದ್ದು, ಆದ್ದರಿಂದ ಅವನ್ನು ನಂಬುವುದು ನಂಬದಿರುವುದು ವೀಕ್ಷಕರ ಸ್ವಯಂ ವಿವೇಚನೆಗೆ ಬಿಡಲಾಗಿದೆ. ಇವರುಗಳಿಗೆ ಒಂದು ಒಳ್ಳೆಯ ಜಾಗ, ವನ ಭೋಜನ, ವನ ವಿಹಾರ, ವನ ಜೀವನ ಮತ್ತು ಅವರ ಇಳಿಗಾಲದಲ್ಲಿ ಒಂದು ವಾನಪ್ರಸ್ಥ, ಒಂದು ಕುಟೀರಗಳ ಥರ. ಅಲ್ಲೇನು ಬೇರೆ ಆಶ್ರಮ ಆ ರೀತಿಯಾದಂಥದ್ದೇನೂ ಇರಲ್ಲ. ನಮ್ಮ ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಒಂದು ಮಾತು ಹೇಳೋರು ಅವಾಗಲೂ, ಎಲ್ಲಿ ಗುರುಗಳೇ ನಿಮ್ಮ ಆಶ್ರಮ ಅಂದರೆ ನನಗೆ ಯಾಕ ಆಶ್ರಮ ಅಂತ. ಹಾಗಾಗಿ ನನಗೂ ಆಶ್ರಮ ಬೇಡ. ಆ ಜಾಗದಲ್ಲಿ ಒಂದಿರೋ ವಿಶೇಷ ಏನು ಗೊತ್ತಾ, ಪಂಚಭೂತಗಳು ಸಹ ಅಲ್ಲಿದೆ. ಪರಿಸರ ತುಂಬ ಉತ್ಕೃಷ್ಟವಾದಂತಹ ಆಮ್ಲಜನಕ ಆಕ್ಸಿಜನ್ ಹೊಂದಿರತಕ್ಕಂಥ ಪರಿಸರ ಪ್ರಕೃತಿ, ಮತ್ತು ವನಸಿರಿ ದಟ್ಟಾರಣ್ಯ ಸುತ್ತಲೂ ಕಾಡು. ಯಾವುದೇ ಕಾರಣಕ್ಕೂ ಅದನ್ನು ನಾಶ ಮಾಡಿ ಅಲ್ಲಿ ಏನೋ ಒಂದು ಕಾಂಕ್ರೀಟ್ ಕಾಡಾಗತ್ತೆ ಅನ್ನೋ ಚಾನ್ಸೇ ಇಲ್ಲ. ನೀರು ನ್ಯಾಚುರಲ್ಲಾಗೆ ಕಾಡಿಂದ, ಅದು ಯಾವುದೋ ಒಂದು ಕಾಲಘಟ್ಟದಲ್ಲಿ ಅದು ಋಷಿ ಕ್ಷೇತ್ರವಾಗಿದ್ದಂಥದ್ದೇ ಅದು ತಪೋಭೂಮಿ. ಈಗ ಋಷಿ ಭೂಮಿ ಹೋಗಿ ಕೃಷಿ ಭೂಮಿ ಮಾಡ್ತಾ ಇದ್ದೀನಿ, ಅದೇನೋ ನಾನು ಮುಂದಿನ ಹಂತದಲ್ಲಿ ಹೇಳ್ತೀನಿ. ಆದರೆ ಸರ್ವಕಾಲಗಳಲ್ಲೂ ನಮ್ಮ ನಂತರವೂ ಮುಂದಿನ ಸಂತತಿಗೂ, ನೆಕ್ಸ್ಟ್ ನಿಮ್ಮ ಮಕ್ಕಳ ಮುಂದಿನ ಸಂತತಿಗೂ ಒಂದು ಉತ್ಕೃಷ್ಟವಾದಂತಹ ಗುಣಮಟ್ಟದ ಹಾನಿಕಾರಕ ರಸಗೊಬ್ಬರವನ್ನು ಉಪಯೋಗಿಸದ ಸಾವಯವ ಕೃಷಿ ವಿಧಾನದಲ್ಲಿ ಬೆಳೆದಂತಹ ಕಾಯಿಪಲ್ಯಗಳು, ತರಕಾರಿ, ಫ್ರೂಟ್ಸು ಮತ್ತು ಸೊಪ್ಪು, ನುಗ್ಗೆಕಾಯಿ. ಇವಾಗ ಎಲ್ಲರಿಗೂ ಲೋವರ್ ಬ್ಯಾಕ್ ಪೇನ್ ಇದೆ, ಇಲ್ಲಿ ಬೆಳೆಯುವಂಥ ಕಾಯಿ ತಿಂದರೆ ತುಂಬ ಆರೋಗ್ಯಕರ. ಅಲ್ಲಿ ಬಂದು ಉಳ್ಕೊಂಡು ಅಲ್ಲೇ ಎಲ್ಲ ಮುಂದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಈಗಿನ್ನ ಏನು ಸ್ಟಾರ್ಟ್ ಆಗಿಲ್ಲ. ಎಲ್ಲರೂ ಕೈ ಜೋಡಿಸಿ ಮುಂದಕ್ಕೆ ಅದೇ ಕೆಲಸದಲ್ಲಿ ಪ್ರೋಸೆಸ್ಸಲ್ಲಿ ಇರೋದ್ರಿಂದ ಇವತ್ತಿನ ದಿನ ಅರಣ್ಯ ಇಲಾಖೆದೆಲ್ಲ ಅನುಮತಿ, ಕೆಲವೊಂದೆಲ್ಲ ಇಲಾಖಾವಾರು ಅನುಮತಿಗಳು ಈ ಹಿಲ್ ಏರಿಯಾ ಕನ್ಸರ್ವೇಷನ್ ಅಥಾರಿಟಿ ಮತ್ತು ಹಿಲ್ ಏರಿಯಾ ಪ್ರಿವೆನ್ಷನ್ ಆ್ಯಕ್ಟ್ ಇವೆಲ್ಲ ಅಪ್ಲೈ ಆಗತ್ತಿದ್ದು ಸಂರಕ್ಷಿತ ಅರಣ್ಯ ಪ್ರದೇಶ ಆಗಿರೋದ್ರಿಂದ. ಅವುಗಳ ಒಂದು ಪ್ರೋಸೆಸ್ ನಡೀತಾ ಇರೋದ್ರಿಂದ ಅಲ್ಲಿ ಯಾರೂ ಕಾಂಕ್ರೀಟ್ ಕಟ್ಟಡ ಕಟ್ಟಂಗಿಲ್ಲ. ಈಗ ಆಲ್ರೆಡಿ ಕಟ್ಟಿರೋರು ಓಕೆ, ಬಟ್ ಆ ರೀತಿ ಕಟ್ಟೋಂಥ ಉದ್ದೇಶವೂ ನನಗಿಲ್ಲ. ನಂದೇನಿದ್ರೂ ಏನ್ಷಿಯಂಟ್ ಸ್ಟೈಲ್, ಆ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇರ್ತಾ ಇತ್ತೋ ಆ ರೀತಿ ಮನೆಗಳು, ಮತ್ತು ಅಲ್ಲೇ ಕಲ್ಲು ತುಂಬ ಇದೆ. ನಾನು ಆಗಲೇ ಹೇಳಿದೆ ಪಂಚಭೂತ ಕ್ಷೇತ್ರ ಅಂತ, ಅಲ್ಲೇ ಎಲ್ಲ ಕಲ್ಲುಗಳಿದೆ, ಬೇಕಾದಷ್ಟು ಕಲ್ಲಿದೆ, ಬೇಕಾದಷ್ಟು ನೀರಿದೆ, ಎಲ್ಲ ಅಲ್ಲೇ ಇದೆ. ನಾವು ಆಚೆಯಿಂದ ಏನೂ ತೊಗೊಂಬರೋ ಕೆಲಸ ಇಲ್ಲ. ಸೊ ಹಿಂದಿನ ಕಾಲದಲ್ಲಿ ಕೋಟೆಗಳನ್ನು ಕಟ್ಟಬೇಕಾದ್ರೆ ಈಗ ಶಿಲಾಯುಗದಲ್ಲಿ ಕಟ್ಟಿದಂಥ ಕೆಲವೊಂದು ಕಟ್ಟಡಗಳು ಸಹ ಇವತ್ತಿಗೂ ಉಳ್ಕೊಂಡಿದ್ದಾವೆ ಅಂದರೆ ಹಾಗೆ ಯೂಸ್ ಮಾಡ್ತಾ ಇದ್ದಂಥ ತಂತ್ರಜ್ಞಾನ. ಸೊ ಆ ತಂತ್ರಜ್ಞಾನವನ್ನು ಉಪಯೋಗಿಸಿ ಇಲ್ಲಿ ಮುಂದಿನ ಯುಗಕ್ಕೆ ಒಂದು ಸಪ್ತರ್ಷಿ ಧಾಮ ಅನ್ನುವಂಥ ಒಂದು ಕ್ಷೇತ್ರವನ್ನು ಕೊಟ್ಟು ಹೋಗಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಅದರ ದಾರಿಯಲ್ಲಿ ನಾನಿದ್ದೀನಿ. ಕ್ರೌಡ್ ಮೆಂಬರಾಗಿ ನಿಮಗೂ ಅಲ್ಲಿ ಒಂದು ಜಾಗ, ನಿಮಗೆ ನಿಮ್ಮ ನಂತರದ ಸಂತತಿಗೆ ಜನ್ರೇಷನ್ಗೆ ಒಂದು ಆರೋಗ್ಯಕರವಾದಂತಹ ವಾತಾವರಣ. ನಾನೆಷ್ಟು ದಿನ ಇರ್ತೀನಿ, ನನ್ನ ನಂತರನೂ ಅಲ್ಲಿ ಏನು ಬದಲಾವಣೆ ಆಗಬಾರ್ದಲ್ವ? ನಿಮಗಳಿಗಲ್ಲಿ ಏನು ಸಿಗಬೇಕೋ ಅದನ್ನು ನಾನು ಇದ್ದಂಗೆ ಮಾಡಿ ಹೋಗಿರ್ತೀನಲ್ವ? ನಿಮ್ಮ ನಂತರದವ್ರಿಗೂ ಏನು ಸಿಗಬೇಕೋ ಅದನ್ನಲ್ಲಿ ನಾನು ಮಾಡಿ ಹೋಗಿರ್ತೀನಲ್ವ? ಸೊ ಇದೆಲ್ಲ ಕ್ರೌಡ್ ಮೆಂಬರ್ ಆದಂಥವ್ರಿಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಫಸ್ಟ್ ಕ್ರೌಡ್ ಮೆಂಬರಾಗಿ ನಿಮ್ಮೊಂದಿಗೆ ನಾನು ಫೋನಲ್ಲಿ ಮಾತಾಡ್ತೀನಿ, ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ನಾವು ಆ ಜಾಗ ನೋಡೋಕ್ಕೆ ಹೋದಾಗ ಹೀಗಿತ್ತಲ್ಲ, ಇದನ್ನು ಅಳತೆ ಮಾಡಿಸ್ಬೇಕಾಯಿತು. ಅಳತೆ ಮಾಡಿಸಿ ಆ ಜಾಗ ಎಷ್ಟಿದೆ ಏನು ಇದೆಲ್ಲ ಈಗಿನ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಏನೇನು ಕಾಯಿದೆಗಳಿರ್ತವೆ ಅದ್ರ ಪ್ರಕಾರ ಹೋಗ್ಬೇಕಾಯ್ದಿದ್ರಿಂದ ಗಿಡ ಪೊದೆಗಳು, ಈ ಮುಳ್ಳಿನ ಪೊದೆಗಳು ಬರುತ್ತಲ್ಲ, ರಟಾಣಿ ಗಿಡಗಳು ಅಂತಾರೆ,
ಆ ಗಿಡಗಳು ಮತ್ತು ಬೇರೆ ಬೇರೆ ಇದ್ದಾದಂತಹ ಮುಳ್ಳಿನ ಪೊದೆಗಳು ತುಂಬ ಕುರುಚಲ್ ಗಿಡಗಳಷ್ಟೇ, ಮರಗಳು ಯಾವುದೂ ಇರಲಿಲ್ಲ. ಸೊ ಆ ಏರಿಯಾದಲ್ಲಿ ನಾವು ಮರ ಕಡಿಯೋಂಗೂ ಇಲ್ಲ, ಇದ್ದಂಥ ಒಂದು ಯಾವುದೋ ಒಂದು ಕಾಡು ಜಾತಿ ಗಿಡನ ಹಾಗೆ ಉಳಿಸ್ಕೊಂಡಿದ್ದೀನಿ. ಸೊ ಈ ಎಲ್ಲ ಜಮೀನೆಲ್ಲ ಅಳತೆ ಮಾಡಿ ಮಾಡ್ತಾ ಇದ್ದಾಗ ಅಲ್ಲೇ ಬಂದಿದ್ದಂಥ ಒಬ್ಬರು ಲೋಕಲ್ ಅಂತ ಹೇಳ್ತಾರೆ, ಇಲ್ಲಿ ಹಳೆ ಕಾಲದೊಂದು ಬಾವಿ ಇತ್ತು. ಹೌದಾ? ಹೌದು, ಆ ಬಾವಿಯಲ್ಲಿ 52 ಹಳ್ಳಿಗಳು ಏನೋ ಬರುತ್ತದೋ ಆ ಒಂದು ಪಂಚಾಯತ್ಗೆ, ಎಲ್ಲ ಬೋರ್ಗಳಲ್ಲಿ ನೀರು ಬತ್ತೋದ್ರು, ಬಾವಿಗಳಲ್ಲಿ ಕೆರೆಗಳಲ್ಲಿ ನೀರು ಬತ್ತೋದ್ರು ಸಹ ಈ ಜಾಗದಲ್ಲಿ ಬತ್ತಾ ಇರಲಿಲ್ಲ. ಆದರೆ ಇಲ್ಲಿ ತುಂಬ ಜೋರಾದಂಥ ಘನ ಮಳೆ ಬಿದ್ದಾಗ ಮಣ್ಣು ಹೊಡ್ಕೊಂಬಂದು ಹೊಡ್ಕೊಂಬಂದು ಮುಚ್ಚೋಗಿದೆ, ಮಣ್ಣು ಮೇಲುಗಡೆ ಇದೆ, ಅದನ್ನು ಕ್ಲೀನ್ ಮಾಡಿದ್ರೆ ನಿಮಗದು ಹಳ್ಳ ಬಾವಿ ಕಾಣಿಸತ್ತೆ. ಸೊ ಅದನ್ನು ಕ್ಲೀನ್ ಮಾಡಿಸ್ತೀವಿ. ನೋಡಿದ್ರೆ ಹೌದು, ಅಲ್ಲಿ ನೀರು 24x7 365 days ಆ ಹಿಂದ್ಗಡೆ ಇರತಕ್ಕಂಥ ಕಾಡು ಏನಿದೆ ಆ ಕಾಡಿಂದ ಡೈರೆಕ್ಟು ಫಸ್ಟ್ ಪಾಯಿಂಟ್ ಇದೆ. ಆ ಕಡೆಗೆ ಯಾರೂ ಬೋರು ಹಾಕೋಂಗಿಲ್ಲ, ಮತ್ತು ಬಾವಿನೂ ತೊಡಂಗಿಲ್ಲ, ಯಾಕೆಂದರೆ ಅದು ಅರಣ್ಯ. ಸೊ ಅಲ್ಲಿ ಪ್ರಿಸರ್ವ್ ಆದಂಥ ನೀರೆಲ್ಲ ಆ ಕಾಡಿನ ಮರಗಳಲ್ಲಿ ಆ ಎಲೆಗಳ ಪ್ಲಾಸ್ಮಾಯಿಂದ ಮರಗಳದ್ದು ಬೇರಿಗಿಳಿದು, ಹೆಂಗೆ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಕಪ್ಪತ್ ಗುಡ್ಡ ಇದೆ ಅಲ್ಲಿ ಕೆಲವೊಂದು ನೀರಿಗೆ ಒಂದು ವಿಶೇಷ ಔಷಧೀಯ ತತ್ವ ಇದೆ, ಆ ರೀತಿಯಾದಂಥ ಕೆಲವೊಂದು ತತ್ವಗಳನ್ನು ಹೊಂದಿರತಕ್ಕಂಥ ನೀರು ಈ ಭೂಮಿಯಿಂದ ಊರ್ತನೇ ಇರುತ್ತೆ ಯಾವಾಗಲೂ. ಸೊ ಅದನ್ನು ಮಾಡಿಸ್ತೀವಿ. ಅದಾದ ನಂತರ ಅಲ್ಲಿ ಆ ಮಳೆ ಜೋರಾಗಿ ಬಂದಾಗ ಮಳೆ ನೀರು ಹೊಡ್ಕೊಂಡು ಮಣ್ಣು ಕೊಚ್ಕೊಂಡು ಹೋಗಬಾರ್ದಲ್ವ, ಅದಕ್ಕೆ ಒಂದು ಅಡ್ಡಲಾಗಿ ಒಂದು ಕಲ್ಲಿನ ಏನಂತೀವಿ ಬ್ಯಾರಿಕೇಡ್ ಥರ ಒಂದು ಗೋಡೆನ ಎಬ್ಬಿಸ್ತೀವಿ. ಇಲ್ಲಿ ಎಲ್ಲೂ 1 ಗ್ರಾಮ್ ಕಾಂಕ್ರೀಟ್ ಯೂಸ್ ಮಾಡಿಲ್ಲ, ಒಂದೇ ಒಂದು ಪೀಸು ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ, ಯಾವುದು ನಿರ್ಜೀವ ವಸ್ತುಗಳನ್ನು ಯೂಸ್ ಮಾಡಿಲ್ಲ. ಇದನ್ನು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸ್ನೇಹಿತರೊಬ್ಬರು ಬಂದಿದ್ರು, ಅವ್ರು ಹೇಳಿದ್ರು ನೀವು ಮಾಡ್ತಾ ಇರೋ ಕೆಲಸ ನೋಡೋದು ನಂಗೆ ಬಂಗಾರದ ಮನುಷ್ಯದ ಆಗದು ಎಂದು ಕೈ ಕಟ್ಟಿ ಕುಳಿತಾರೆ, ಸಾಗದು ಕೆಲಸವು ಮುಂದೆ ಅಂತ ಹಾಡಿತ್ತಲ್ಲ ಅದು ಜ್ಞಾಪಕಕ್ಕೆ ಬರ್ತಾ ಇದೆ. ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು ಅಂತ ಹೆಂಗೋ ಮನಸ್ಸು ಗಟ್ಟಿ ಮಾಡಿ ಮಾಡಿಬಿಟ್ರಲ್ಲ, ಹೆಂಗಿದ್ದಿದ್ದ ಜಾಗನ ಏನು ಮಾಡೋಕೆ ಕೊಟ್ಟಿರಿ ಸ್ವಾಮಿ, ಸ್ವರ್ಗ ಸ್ವರ್ಗ ಆಗ್ತಾ ಇದೆ. ಆ ರೀತಿ ಪ್ರಯತ್ನ ಪಡಬೇಕು, ನನ್ನ ಸಂಕಲ್ಪ ನನ್ನ ಉದ್ದೇಶದ ಕಡೆಗೆ ನಾನು ಮಾಡೋಣ ಅಂತ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ನೋಡಿ ಮೊದಲು ಹೆಂಗಿತ್ತು ಇವಾಗ ಹೆಂಗಿದೆ ನೀವೇ ನೋಡ್ತಾ ಇದ್ದೀರ. ಸೊ ಇದು ಈಗ ಸದ್ಯಕ್ಕೆ ನಾವು ಮುಂಚೆ ಬಂದಾಗ ಹಾಗಿತ್ತು, ಇವಾಗ ಹೀಗಿದೆ, ಸ್ವಲ್ಪ ಪ್ರೋಸೆಸ್ ನಡೀತಾ ಇದೆ. ಇನ್ನು ಮುಂದಕ್ಕೆ ಏನಾದ್ರು ಇದ್ದರೆ ನಾನು ಯೂಟ್ಯೂಬ್ನ ಮುಖಾಂತರ ಸಾಧ್ಯ ಆದರೆ ಹಂಚ್ಕೊತೀನಿ, ಇಲ್ಲ ಅಂದರೆ ಸೆಲ್ಫ್ ಟ್ರಸ್ಟ್ನ ಒಂದು ಗ್ರೂಪ್ ಇದೆ, ಗ್ರೂಪ್ ಮೀನ್ಸ್ ಬ್ರಾಡ್ಕಾಸ್ಟ್ ಲಿಸ್ಟ್ ಇದೆ, ಆ ಕಮ್ಯುನಿಟಿ ಲಿಸ್ಟಲ್ಲಿ ಯಾರು ಕ್ರೌಡ್ ಮೆಂಬರ್ಸ್ ಆಗ್ತಾರೆ ಅವರ ನಂಬರ್ನ ಆ್ಯಡ್ ಮಾಡ್ತಾ ಹೋಗ್ತೀವಿ. ಅವರ ನಂಬರ್ನ ಆ್ಯಡ್ ಮಾಡಿ ಅವರಿಗೆ ಆ ಡೀಟೇಲ್ಸ್ನ ವಾಟ್ಸಪ್ನಲ್ಲೋ ಮೇಲ್ ಮುಖಾಂತರನೋ ತಿಳಿಸ್ತಾ ಹೋಗ್ತೀನಿ, ನಾನು ಫೋನ್ ಮಾಡಿ ಹೇಳ್ತಾ ಹೋಗ್ತೀನಿ. ಮೊದಲು ಕ್ರೌಡ್ ಮೆಂಬರ್ ಆಗಿ ಅದಾದ ನಂತರ ನಿಮ್ಮ ಶಕ್ತಿಯಾನುಸಾರ ಗೋಲ್ಡ್ ಮೆಂಬರೋ ಸಿಲ್ವರ್ ಮೆಂಬರೋ ಬ್ರಾಂಜ್ ಮೆಂಬರೋ ಪ್ರೈಮ್ ಮೆಂಬರೋ ಈ ರೀತಿಯಾದಂಥ ಅವರವರ ಶಕ್ತಿಯಾನುಸಾರ ಇದೆ. ಆ ರೀತಿ ಅವರವರ ಶಕ್ತಿಯಾನುಸಾರ ಆದವ್ರಿಗೂ ಸಹ ನಾನಲ್ಲಿ ಜಾಗ ಕೊಡ್ತೀನಿ. 1 ಸ್ಕ್ವೇರ್ ಫೀಟ್ ಅಂದಾಜು 100 ರೂಪಾಯಿ ಬೀಳುತ್ತೆ ಅಷ್ಟೇ ಅಲ್ಲಿ, ಆದರೆ ಅದಕ್ಕೆ ಬೇರೆಯೇ ವಿಧವಾದಂತಹ ಕಷ್ಟಾರ್ಜಿತ ಹಣ ಯಾವ್ಯಾವುದೋ ಹೆಸರಿನಲ್ಲಿ ಪೋಲಾಗದೇ ಇರೋ ಥರ ಒಂದು ನನ್ನ ತಲೆಯಲ್ಲಿ ಒಂದು ಪ್ಲ್ಯಾನ್ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಹಂಚ್ಕೊಳ್ಳಿಕ್ಕೆ ಆಗಲ್ಲ. ತಿಳಿದವ್ರು ಹೇಳ್ತಾ ಇರ್ತಾರೆ ಊರಿಗೆ ಉಪಕಾರ ಹೆಣಕ್ಕೆ ಅಲಂಕಾರ ಎರಡೂ ಒಂದೇ ಅಂತ,
ಯಾಕೆಂದರೆ ಕೆಲವೊಂದು ವಿಚಾರನ ಎಲ್ಲಿ ಎಷ್ಟು ಹೇಳಬೇಕೋ ಅಷ್ಟೇ ಹೇಳಬೇಕು. ನಾನು ಹಾಗಾಗಿ ಇಲ್ಲಿ ಅಷ್ಟೇ ಹೇಳಿದ್ದೀನಿ ಕ್ರೌಡ್ ಮೆಂಬರಾಗಿ. ಬೇರೆ ವಿಚಾರಗಳೆಲ್ಲ ಮಾತಾಡ್ಕೊಳ್ಳೋಣ. ನಮಸ್ಕಾರ ಆತ್ಮ ಬಂಧುಗಳು.